ನಮಸ್ಕಾರ, ಟೈಮ್ಸ್ ಆಫ್ ಉತ್ತರ ಕರ್ನಾಟಕಕ್ಕೆ ಸ್ವಾಗತ. ನಾನು ಸಂಗೀತಾ. ಮೊದಲಿಗೆ ಹೆಡ್ಲೈನ್ಸ್. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಅರ್ಜಿಯೂ ಹಾಕಿಲ್ಲ, ಆಕಾಂಕ್ಷಿಯೂ ಅಲ್ಲ. ಯಾರಾದರೂ ಅಡ್ಗಾಲು ಹಾಕುವ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಕಲಬುರಗಿಯಲ್ಲಿ ಡಿಕೆ ಶಿವಕುಮಾರ್ ಪ್ರತ್ಯುತ್ತರ. ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ, ಆರೋಪಿಯನ್ನ ಬಂಧಿಸಿ ಕಠಿಣ ಶಿಕ್ಷೆಗೆ ಆಗ್ರಹ. ಭೂಮಿ ಸಮಾಜದಿಂದ ಸಿಂಧನೂರಿನಲ್ಲಿ ಪ್ರತಿಭಟನೆ. ರಾಯಭಾಗ ಸಂಪೂರ್ಣ ಬಂದ್, ವಿವಿಧ ಸಂಘಟನೆಗಳಿಂದ ಪೌರತ್ವ ವಿರೋಧ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ನಾನು ಅರ್ಜಿಯೂ ಹಾಕಿಲ್ಲ, ಆಕಾಂಕ್ಷಿನೂ ಅಲ್ಲ. ಹೀಗಿರುವಾಗ ಯಾರಾದರೂ ಅಡ್ಗಾಲು ಹಾಕುವ ಪ್ರಶ್ನೆ ಉದ್ಭವಿಸುವುದಿಲ್ಲ ಎಂದು ಮಾಜಿ ಸಚಿವ ಡಿಕೆ ಶಿವಕುಮಾರ್ ಕಲಬುರಗಿ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಯಾದಗಿರಿ ಜಿಲ್ಲೆಯ ಗೋನಾಳ ಗ್ರಾಮದ ದುರ್ಗಾದೇವಿ ಜಾತ್ರೆಯಲ್ಲಿ ಪಾಲ್ಗೊಳ್ಳುವ ಹಿನ್ನೆಲೆ ಕಲಬುರಗಿ ವಿಮಾನ ನಿಲ್ದಾಣದಲ್ಲಿ ಮಾತನಾಡಿದ ಅವರು, ಸದ್ಯ ಕೆಪಿಸಿಸಿ ಅಧ್ಯಕ್ಷರಾಗಿ ದಿನೇಶ್ ಗುಂಡೂರಾವ್ ಇದ್ದಾರೆ, ಅವರೇ ನಮ್ಮ ನಾಯಕರು, ಅವರು ಹೇಳಿದ ಮಾರ್ಗದಲ್ಲಿ ನಡೆಯುತ್ತೇವೆ. ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಲ್ಲ, ಅರ್ಜಿಯೂ ಹಾಕಿಲ್ಲ. ಹೀಗಿರುವಾಗ ಅಧ್ಯಕ್ಷ ಸ್ಥಾನಕ್ಕೆ ಅಡ್ಡಗಾಲು ಹಾಕುವ ಪ್ರಶ್ನೆಯೇ ಇಲ್ಲ ಎಂದರು. ಇನ್ನು ಮನಸ್ಸಿದ್ದಲ್ಲಿ ಮಾರ್ಗವಿದೆ, ಭಕ್ತಿ ಇದ್ದಲ್ಲಿ ಭಗವಂತ ಇದ್ದಾನೆ. ಹೀಗಾಗಿ ಅನೇಕ ದೇವಸ್ಥಾನಗಳಿಗೆ ಭೇಟಿ ನೀಡಿ ದರ್ಶನ ಪಡೆಯುತ್ತಿದ್ದೇನೆ. ಗೋನಾಳದ ದುರ್ಗಾದೇವಿಯಲ್ಲಿ ಹರಕೆ ಹೊತ್ತಿದ್ದೆ, ಹೀಗಾಗಿ ಹರಕೆ ತೀರಿಸಲು ಬಂದಿರುವುದಾಗಿ ಹೇಳಿದ್ದಾರೆ. ಕುಮಾರಸ್ವಾಮಿ ನೀಡಿದ ಮಿಣಿಮಿಣಿ ಪೌಡರ್ ಟ್ರೋಲ್ ಬಗ್ಗೆಯೂ ಮಾತನಾಡಿದ ಡಿಕೆಶಿ, ಮಿಣಿಮಿಣಿ ಅಂದ್ರೆ ಏನು ತಪ್ಪಾಯ್ತಾ ಎಂದು ಪ್ರಶ್ನೆ ಮಾಡಿ, ನನ್ನ ಮುಖವು ಮಿಣಿಮಿಣಿ ಅಂತಿದೆ ಎಂದು ಕುಮಾರಸ್ವಾಮಿ ಹೇಳಿಕೆಗೆ ಡಿಕೆಶಿ ಬೆಂಬಲಿಸಿದರು. ಇಂದು ಯಾದಗಿರಿಯ ಗೋನಾಳದ ದುರ್ಗಾದೇವಿ ಜಾತ್ರೆಯಲ್ಲಿ ಪಾಲ್ಗೊಳ್ಳುವ ಡಿಕೆ ಶಿವಕುಮಾರ್ ನಾಳೆ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ದೇವಲ ಗಾಣಗಾಪುರದ ದತ್ತಾತ್ರೇಯ ದೇವರ ದರ್ಶನವನ್ನ ಪಡೆಯಲಿದ್ದಾರೆ. ಏನ್ ಮಾಡ್ತೀರಿ? ನಿಮ್ಮಂತ ಸ್ನೇಹಿತರು ಅಭಿಮಾನಿಗಳು ನನಗೋಸ್ಕರ ಪ್ರಾರ್ಥನೆ ಮಾಡಿದ್ರಿ, ಪೂಜೆ ಮಾಡಿದ್ರಿ, ಎಲ್ಲ ಕಡೆ ಕೊಡಕ್ ಆಗಿಲ್ಲ ಅಂತ ಹೋಗಿ ಮನಸ್ಸು ಶಾಂತಿಗೋಸ್ಕರ ನಿಮ್ಗೊಳ್ಳೇದಾಗ್ಲಿ, ನಮ್ಗೆ ಒಳ್ಳೇದಾಗ್ಲಿ, ರಾಜ್ಯ ಒಳ್ಳೇದಾಗ್ಲಿ, ನಮ್ಗೆ ನಮ್ಗಿರೋಂತ ನಂಬಿಕೆನ ಒಂದು ಕಡೆ ಸಂಪುಟ ವಿಸ್ತರಣೆ ಮುಂದೋಗ್ತಾ ಇದೆ, ಮತ್ತೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಎರಡೂ ಮುಂದೋಗ್ತದೆ, ಎರಡೂ ಮುಂದೋಗ್ತದೆ. ಸಚಿವ ಸಂಪುಟ ಸಂಬಂಧ ಅವ್ರ ಪಾರ್ಟಿ ಏನ್ ಬೇಕು ಅವ್ರ ಪಾರ್ಟಿ ಪಾರ್ಟಿ. ಆಲ್ ಇಂಡಿಯಾ ಯುನೈಟೆಡ್ ಟ್ರೇಡ್ ಯೂನಿಯನ್ ಸೆಂಟರ್ ಸಂಘಟನೆಯಿಂದ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಕಾರ್ಮಿಕ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ವಿಜಿ ದೇಸಾಯಿ ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಆಯೋಜನೆ ಮಾಡಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 1 ಮತ್ತು 2 ರಂದು ಬೆಳಗ್ಗೆ 11 ಗಂಟೆಗೆ ಸೀರೂರು ಪಾರ್ಕ್ ಮಲ್ಲೇಶ್ವರಂ ಆವರಣದಲ್ಲಿ AIUTUC ಸಂಘಟನೆಯ 3ನೇ ರಾಜ್ಯ ಮಟ್ಟದ ಕಾರ್ಮಿಕ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ AIUTUC ಜಿಲ್ಲಾ ಅಧ್ಯಕ್ಷ ವಿಜಿ ದೇಸಾಯಿ ತಿಳಿಸಿದ್ದಾರೆ. ಪತ್ರಿಕಾ ಸ್ನೇಹಿತರೆ, ಇವತ್ತು ನಾವು AIUTUC ಕಾರ್ಮಿಕ ಸಂಘಟನೆಯಿಂದ 3ನೇ ರಾಜ್ಯ ಸಮ್ಮೇಳನವನ್ನು ನಾವು ಬೆಂಗಳೂರಿನಲ್ಲಿ ಸಂಘಟಿಸ್ತಾ ಇದ್ದೀವಿ. ಈ ಒಂದು 3ನೇ ರಾಜ್ಯ ಸಮ್ಮೇಳನದ ಪೂರ್ವದಲ್ಲಿ ತಾಲೂಕಾ ಮಟ್ಟದ ಜಿಲ್ಲಾ ಮಟ್ಟದ ಸಮ್ಮೇಳನಗಳನ್ನು ಕೂಡ ನಾವು ಇಡೀ ರಾಜ್ಯದಾದ್ಯಂತ ಕಾರ್ಮಿಕರನ್ನು ಸಂಘಟಿಸಿ ಜಿಲ್ಲಾ ಸಮ್ಮೇಳನಗಳನ್ನು ನಡೆಸಿದ್ವಿ. ತದನಂತರದಲ್ಲಿ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಫೆಬ್ರವರಿ 1-2 ತಾರೀಕು 2 ದಿನದ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದಲ್ಲಿ ನಮ್ಮ ವಿವಿಧ ಕ್ಷೇತ್ರದ ಕಾರ್ಮಿಕರು, ಅಂದರೆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಬಿಸಿ ಊಟ ಕಾರ್ಯಕರ್ತರು, ಹಾಸ್ಟೆಲ್ ವರ್ಕರು, ಮತ್ತು ಕಟ್ಟಡ ಕಾರ್ಮಿಕರು, ಅಂದರೆ ಸಂಘಟಿತ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಮತ್ತು ಸ್ಕೀಮ್ ವರ್ಕರು, ಎಲ್ಲ ವಿಭಾಗದ ಕಾರ್ಮಿಕರು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸ್ತಿದ್ದಾರೆ.
ಮುಖ್ಯವಾಗಿ ಬೆಂಗಳೂರಲ್ಲಿ ನಡೀತಕ್ಕಂಥ ಈ ಒಂದು ಸಮ್ಮೇಳನದಲ್ಲಿ ಇವತ್ತಿನ ಪ್ರಸ್ತುತ ಇವತ್ತು ಕಾರ್ಮಿಕರ ಸ್ಥಿತಿಗತಿ ಬಗ್ಗೆ ಇಲ್ಲಿ ಚರ್ಚೆ ನಡೀತಾ ಇದೆ ಇವತ್ತು. ಯಾಕಂದ್ರೆ ಇತ್ತೀಚೆಗೆ ಬಂದಂಥ ಎಲ್ಲ ಸರ್ಕಾರಗಳು ಸಂಪೂರ್ಣ ಕಾರ್ಮಿಕ ವಿರೋಧಿ ನೀತಿಗಳನ್ನೇ ತರ್ತಾ ಇರೋದು ಇವತ್ತು. ಕೇಂದ್ರ ಸರ್ಕಾರ ಕೂಡ ಕಾರ್ಮಿಕರ ಪರವಾಗಿದ್ದಂಥ ಒಂದು 40 ಕಾಯ್ದೆಗಳನ್ನು ಸಂಪೂರ್ಣ ತಿದ್ದುಪಡಿ ಮಾಡಿ ಕೇವಲ 4 ಕಾಯ್ದೆಗಳನ್ನು ತೊಗೊಂಬಂದಿದ್ದಾರೆ. ಅಂದರೆ ಕಾರ್ಮಿಕರು ಒಂದು ಹೋರಾಟದ ಹಕ್ಕುಗಳು ಇರ್ಬೋದು, ಅವ್ರ ಸಂಬಳ ಕೇಳ್ತಕ್ಕಂಥ ಹಕ್ಕು ಇರ್ಬೋದು, ಅವ್ರ PF ESI ಬಗ್ಗೆ ಇರ್ಬೋದು, ಅಥವಾ ಅವ್ರ ಸಂಘಟನೆ ಕಟ್ಟಿಕೊಳ್ತಕ್ಕಂಥ ಆ ಕಾರ್ಖಾನೆಗಳಲ್ಲಿ ಅಥವಾ ಅವರು ಮಾಡ್ತಕ್ಕಂಥ ಕ್ಷೇತ್ರಗಳಲ್ಲಿ ಸಂಘಟನೆ ಕಟ್ಟತಕ್ಕಂಥ ಇದರಲ್ಲಿ ಆ ಹಕ್ಕುಗಳನ್ನು ಸಂಪೂರ್ಣ ಕಿತ್ತುಕೊಂಡಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ SM ಶರ್ಮಾ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಕ್ಷೇತ್ರದಲ್ಲಿ ಜರುಗಿದ ಉಪಚುನಾವಣೆಯಲ್ಲಿ ಕೊಟ್ಟ ಭರವಸೆಯಂತೆ ಕೋಲಿ ಸಮಾಜಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಹೇಳಿದರು. ಹೌದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಿಮ್ಮನಚೋಡು ಗ್ರಾಮದಲ್ಲಿ ಕೋಲಿ ಸಮಾಜ ಹಮ್ಮಿಕೊಂಡ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇಂದಿನ ಪ್ರತಿಯೊಬ್ಬ ಯುವಕರು ಉತ್ತಮ ಸಂಸ್ಕೃತಿಯನ್ನು ಪಡೆದುಕೊಂಡು ಸಂತರ ಶರಣರ ಜೀವನ ಚರಿತ್ರೆಯನ್ನು ಅರಿತುಕೊಂಡು ಮೈಗೂಡಿಸಿಕೊಂಡು ಮುನ್ನಡೆದರೆ ಬದುಕು ಸಾರ್ಥಕವಾಗುತ್ತದೆ. ಕೋಲಿ ಸಮಾಜದ ಮುಖಂಡರು ಯುವಕರು ಒಗ್ಗೂಡಿ ಅದ್ದೂರಿಯಿಂದ ಜಯಂತಿ ಆಚರಿಸುತ್ತಿರುವುದು ಸಂತಸ ತಂದಿದೆ ಎಂದು ಮಾತನಾಡಿದರು. ನಾವು ಡೆಲಿಗೇಷನ್ ಬರ್ತಾ ಇದ್ದೀವಿ, ಮುಖ್ಯಮಂತ್ರಿಗೆ ಭೇಟಿ ಆಗ್ಬೇಕಂತ ಹೇಳಿದಾಗ ನಾನು ಸೆಟಲ್ ಆಗಿದ್ದಿಲ್ಲ, ಅವ್ರ ಹೋಟೆಲನ್ನು ನಾವು ಊಟ ಮಾಡುತ್ತಾ ಇದ್ದೀವಿ. ಅಲ್ಲಿ ನಮ್ಮ PA ಕರೆದೆ, ನಮ್ಮ ಪ್ರವೀಣ್ ಅಂತೇಳಿ ಅವ್ರಿಗೆ ಕರೆಸಿ ಅಲ್ಲಿ ಡ್ರಾಫ್ಟ್ ರೆಡಿ ಮಾಡಿದ್ವಿ. ಡ್ರಾಫ್ಟ್ ರೆಡಿ ಮಾಡಿ ಆ ಡ್ರಾಫ್ಟ್ ಮೇಲೆ 30-35 MLA ಅವತ್ತು ಒಂದು 5 MLAಗಳು ಅಧಿವೇಶನದಾಗ 5 ಅಂದ್ರೆ 100 MLA ಸೇಲ್ ಮಾಡ್ಲಿಕ್ಕೆ ಇದ್ರು. ಯಾಕೆಂದ್ರೆ ಕೂಲಿ ಸಮಾಜ ಅಂದ್ರೆ ಎಲ್ಲರಿಗೆ ಬಹಳ ಬೇಕಾದ್ರು, ಅವ್ರು ಇರ್ಲಿಲ್ಲಂದ್ರೆ ಯಾರು MLA MP ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕಣ್ಣು ಮುಚ್ಚಿ ಎಲ್ಲಿ ಸೈನ್ ಮಾಡ್ಬೇಕಂತೇಳಿ ಸೈನ್ ಮಾಡಿ ನಾವು ಮುಖ್ಯಮಂತ್ರಿ ಹತ್ರ ಎಲ್ಲ ಸ್ವಾಮೀಜಿಗಳು ಶ್ರೀಗಳು ಎಲ್ಲರೂ ಬಂದಿದ್ರು. ಇದಕ್ಕೂ ಮುಂಚೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅಂಬಿಗರ ಚೌಡಯ್ಯನವರ ಭಾವಚಿತ್ರದ ಅದ್ದೂರಿ ಮೆರವಣಿಗೆ ಜರುಗಿತು. ಅದೇ ರೀತಿ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್, ಜಿಲ್ಲಾ ಪಂಚಾಯತ್ ಸದಸ್ಯ ಸಂಜೀವ ನ್ಯಾಕಪುರ್, ಸಿದ್ದಾಶಿವ ಯೋಗಿ ಸ್ವಾಮಿ, ದತ್ತಾತ್ರೇಯ ಸ್ವಾಮಿ, ಲಕ್ಷ್ಮಣ್ ಆವಂಟಿ, ಶರಣಪ್ಪ ತಳವಾರ್, ಶ್ರೀಮಂತ್ ಕಟ್ಟಿಮನಿ, ಹನುಮಂತ್ ಭೋವಿ, ಪವನ್ ಗೋಪನಪಳ್ಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಅದು ಉತ್ತರ ಕರ್ನಾಟಕದ ದೊಡ್ಡ ಆಸ್ಪತ್ರೆ. ಅಸಲಿಗೆ ಈ ಆಸ್ಪತ್ರೆಯನ್ನ ಬಡವರ ಪಾಲಿನ ಸಂಜೀವಿನಿ ಅಂತ ಕರೆಯುತ್ತಾರೆ. ಹೀಗಾಗಿ ಸರ್ಕಾರ ಕೂಡ ಕೋಟಿ ಕೋಟಿ ಅನುದಾನವನ್ನ ಪ್ರತಿ ವರ್ಷ ನೀಡುತ್ತಲೇ ಇರುತ್ತದೆ. ಆದರೆ ಇಲ್ಲಿ ಆಡಳಿತ ಮಂಡಳಿ ಹಾಗೂ ವೈದ್ಯರ ನಿರ್ಲಕ್ಷ್ಯ ಮಾತ್ರ ಪದೇ ಪದೇ ಕಿಮ್ಸ್ ಆಸ್ಪತ್ರೆಗೆ ಕಪ್ಪು ಚುಕ್ಕಿ ತರುವಂತಹ ಕೆಲಸ ಮಾಡುತ್ತಲೇ ಇರುತ್ತಾರೆ. ಉತ್ತರ ಕರ್ನಾಟಕದ ಸಂಜೀವಿನಿ ಅಂತ ಖ್ಯಾತಿ ಹೊಂದಿರುವ ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ನೀರಿನ ಕೊರತೆ ಎದ್ದು ಕಾಣುತ್ತಿದೆ. ಹೀಗೆ ಕುಡಿಯುವ ನೀರಿಲ್ಲದೆ ಪರದಾಡುತ್ತಿರೋ ಬಾಣಂತಿಯರು ಹಾಗೂ ಗರ್ಭಿಣಿ ಸ್ತ್ರೀಯರು, ನೀರನ್ನ ಬಾಟಲ್ಗಳ ಮೂಲಕ ತರುತ್ತಿರುವ ರೋಗಿಗಳು, ಸಂಬಂಧಿಕರು, ಎಸ್, ಇಂಥದೊಂದು ಮನಕುಲುಕುವ ದೃಶ್ಯಗಳು ಕಂಡು ಬಂದಿದ್ದು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ. ಹೌದು, ಕಿಮ್ಸ್ ಅಂದ್ರೆ ಅದೊಂದು ಸಮಸ್ಯೆಯ ಆಗರ ಎನ್ನುವ ಮಾತನ್ನ ಇಲ್ಲಿನ ವೈದ್ಯರು ಹಾಗೂ ಆಡಳಿತ ಮಂಡಳಿ ಪದೇ ಪದೇ ಸಾಬೀತು ಮಾಡುತ್ತಲೇ ಇದ್ದಾರೆ. ಸದ್ಯ ಕಳೆದ 4-5 ದಿನಗಳಿಂದ ಆಸ್ಪತ್ರೆಯ ಯಾವ ವಾರ್ಡ್ಗಳಲ್ಲಿಯೂ ಕುಡಿಯುವ ನೀರಿಲ್ಲ ಎನ್ನುವ ಮಾಹಿತಿ ಗೊತ್ತಿದ್ರೂ ಕೂಡ ಇಲ್ಲಿನ ಸಿಬ್ಬಂದಿ ಮತ್ತು ವೈದ್ಯರು ನಮಗೇನು ಗೊತ್ತೇ ಇಲ್ಲ ಎನ್ನೋ ತರ ಇದ್ದಾರೆ. ಅದರಲ್ಲೂ ಹೆರಿಗೆ ಹಾಗೂ ಬರ್ನಿಂಗ್ ವಾರ್ಡ್ಗಳಲ್ಲಿಯೂ ಕೂಡ ಕುಡಿಯೋಕೆ ನೀರೇ ಇಲ್ಲ. ಕಳೆದ 4-5 ದಿನಗಳಿಂದ ನೀರಿಲ್ಲ. ಹೀಗಾಗಿ ಬಾಣಂತಿಯರು ಹಾಗೂ ಬರ್ನಿಂಗ್ ವಾರ್ಡ್ನಲ್ಲಿರೋ ರೋಗಿಗಳು ಹಾಗೂ ಅವರ ಸಂಬಂಧಿಕರು ಪರದಾಡುವಂತಾಗಿದೆ. ಈ ಬಗ್ಗೆ ಎಷ್ಟೋ ಬಾರಿ ಕಿಮ್ಸ್ ಸಿಬ್ಬಂದಿಯನ್ನ ಮನವಿ ಮಾಡಿಕೊಂಡ್ರು, ನಮಗೇನು ಗೊತ್ತಿಲ್ಲ, ಹೊರಗಡೆಯಿಂದ ನೀರು ತೆಗೆದುಕೊಂಡು ಬನ್ನಿ ಎಂದು ಬೇಜವಾಬ್ದಾರಿ ಉತ್ತರ ನೀಡುತ್ತಿದ್ದಾರಂತೆ. ಅದರಲ್ಲೂ ಬಾಣಂತಿ ಮಹಿಳೆಯರಿಗೆ ಬಿಸಿ ನೀರು ಹಾಗೂ ಶುದ್ಧ ಕುಡಿಯುವ ನೀರು ಬೇಕು. ಆದರೆ ಇದನ್ನು ತಲೆ ಕೆಡಿಸಿಕೊಳ್ಳದೆ ಆಸ್ಪತ್ರೆ ಸಿಬ್ಬಂದಿ ರೋಗಿಗಳ ಪಾಲಿಗೆ ಮತ್ತೆ ರೋಗಗ್ರಸ್ತವಾಗಿ ಕಾಡುತ್ತಿದೆ. ಹೀಗಾಗಿ ಕಿಮ್ಸ್ ಆಡಳಿತ ಮಂಡಳಿ ವಿರುದ್ಧ ರೋಗಿಗಳನ್ನ ಆರೈಕೆ ಮಾಡೋಕೆ ಬಂದಿರೋ ಸಂಬಂಧಿಕರು ಇಡೀ ಶಾಪ ಹಾಕುತ್ತಿದ್ದಾರೆ. ಕರ್ನಾಟಕ ಆಸ್ಪತ್ರೆಯಲ್ಲಿ ನಾವು ರೋಗಿಗಳು ತೊಗೊಂಡು ಬಂದಾಗ ನಮಗೆ ಒಂದಲ್ಲಿ ಹಳ್ಳಿಯಿಂದ ಬಂದ ಜನರಿಗೆ ಏನು ಅನುಭವ ಐತಪ್ಪ ಅಂದ್ರೆ ನಮಗೆ KMC ಎಲ್ಲದ ಒಳ್ಳೆಯದಂತರ ಅಲ್ಲಿ ಮೂಲಭೂತ ಸೌಕರ್ಯ ನಮಗೆ ಏನು ಕುಡಿಯುವ ನೀರು ಮೊದಲ ಜೀವಕ್ಕೆ ಬೇಕಾಗಿದ್ದು ನೀರು. ಇವತ್ತು ರೋಗಿಗಳೇ ತುರ್ತವಾಗಿ ನೀರು ಬೇಕಂತಂದರೆ ಅಲ್ಲಿ ನೀರಿನ ವ್ಯವಸ್ಥೆನೇ ಇಲ್ಲ. ಅದನ್ನು ನಾವು
ಒಬ್ಬ ಸಾಮಾನ್ಯ ಮನುಷ್ಯನಾಗಿ ರೋಗಿಗಳ ಸಂಬಂಧಿಕರಾಗಿ ವಿಚಾರಿಸಿದಾಗ ಆಹಾರಕ್ಕೆ ಉತ್ತರ ಕೊಟ್ಟು ಜಾರಿಕೊಂಡ ಅಧಿಕಾರಿಗಳು ನಾವು ಒಂದು ಈ ಹಳ್ಳಿಯಿಂದ ಬಂದ ಜನರಿಗೆ ದಿಕ್ಕು ತೋಚದನೆ ಇವತ್ತು ಹೋಟೆಲ್ ಸುತ್ತಮುತ್ತ ಆವರಿಸುವಂಥ ಕೆಲಸವಾಗಿದೆ. ಅದನ್ನು ಕೂಡಲೇ ರೋಗಿಗಳಿಗೆ ಅಲ್ಲಿ ಶುದ್ಧ ಕುಡಿಯುವ ನೀರು ಘಟಕವನ್ನು ಪ್ರಾರಂಭ ಮಾಡಿ ನೀರನ್ನು ಕೊಡೋ ಕೆಲಸವನ್ನು ಕಿಮ್ಸ್ ಆಡಳಿತ ಮಂಡಳಿ ಮಾಡಬೇಕು. ಇನ್ನು ಕಳೆದ 4-5 ದಿನಗಳಿಂದ ಮಲಪ್ರಭಾ ನದಿಯಿಂದ ಬರೋ ಕುಡಿಯೋ ನೀರು ಪೂರೈಕೆಯಾಗಿಲ್ಲ. ಅಲ್ಲದೆ ಓವರ್ ಹೆಡ್ ಟ್ಯಾಂಕ್ನಲ್ಲಿದ್ದ ನೀರು ಕೂಡ ಖಾಲಿಯಾಗಿದೆ. ಹೀಗಾಗಿ ಅನಿವಾರ್ಯವಾಗಿ ಕಿಮ್ಸ್ ಸ್ವಚ್ಛತೆಗೆ ಬಳಸೋ ಬೋರ್ವೆಲ್ ನೀರನ್ನು ರೋಗಿಗಳು ಕುಡಿಯುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ನೀರು ಸರಬರಾಜು ಮಾಡೋ ಟೆಂಡರ್ ಪಡೆದಿರೋರು ಕೂಡ ಕಳೆದ 4-5 ದಿನಗಳಿಂದ ಕಿಮ್ಸ್ ಅಂಗಳದಲ್ಲಿ ಕಾಣಿಸಿಕೊಂಡಿಲ್ಲ. ಹೀಗಾಗಿ ಮತ್ತೊಂದು ಸುತ್ತಿನ ಶೀತಲ ಸಮರ ಶುರುವಾಗಿದೆ. ಅಲ್ಲದೆ ಈ ವಿಷಯವನ್ನು ಅಲ್ಲಿನ ಸಿಬ್ಬಂದಿ ಹಾಗೂ ವೈದ್ಯರು ಕಿಮ್ಸ್ನ ಅಧೀಕ್ಷಕರ ಗಮನಕ್ಕೆ ತಂದಿಲ್ಲ. ಕಿಮ್ಸ್ನ ಅಧೀಕ್ಷಕರನ್ನ ಕೇಳಿದ್ರೆ 4-5 ದಿನ ಅಲ್ಲ, ಕಳೆದ ಹಲವಾರು ದಿನಗಳಿಂದ ಕುಡಿಯೋ ನೀರು ಪೂರೈಕೆಯಾಗುತ್ತಿಲ್ಲ ಎನ್ನೋ ಮತ್ತೊಂದು ಶಾಕಿಂಗ್ ನ್ಯೂಸ್ ಗೊತ್ತಾಗಿದೆ. ಆದರೂ ನಾವು ಎಲ್ಲಾ ವಾರ್ಡ್ಗಳಿಗೆ ಆದಷ್ಟು ಬೇಗ ಕುಡಿಯುವ ನೀರನ್ನ ಪೂರೈಕೆ ಮಾಡುತ್ತೇವೆ ಎನ್ನೋ ಸಬೂಬು ನೀಡುತ್ತಾರೆ ಡಾಕ್ಟರ್ ಅರುಣ್ ಕುಮಾರ್. ದಿನಾಲು ನಮ್ಮಲ್ಲಿ 24 ಗಂಟೆ ನೀರಿನ ಸಮಸ್ಯೆ ಇರೋದಿಲ್ಲ. ಈಗ ಒಂದೆರಡು ಮೂರು ದಿವಸದಿಂದ ಏನೋ ಕುಡಿಯೋ ನೀರು ಇಲ್ಲ ಅಂತ ಏನೋ ನಮ್ಮ ಗಮನಕ್ಕೆ ಬಂದಿದೆ. ಅದರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೇವೆ, ನಿರ್ದೇಶಕರ ಜೊತೆಗೆ ಚರ್ಚೆ ಮಾಡಿದ್ದೇವೆ. ಹಂತ ಹಂತವಾಗಿ ಪ್ರತಿ ವಾರ್ಡಿಗೆ ಆರ್ಒ ಮಾಡಿಕೊಂಡು ಅಥವಾ ಕಾರ್ಪೊರೇಷನ್ ನಳಗಳನ್ನು ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ನೀರಿನ ಇದು ಕುಡಿಯೋ ನೀರಿನ ಸಮಸ್ಯೆಯನ್ನು ಇತ್ಯರ್ಥ ಮಾಡಲಿಕ್ಕೆ ನಾವು ಸಿದ್ಧ ಇದ್ದೇವೆ. ಇನ್ನು ಕಿಮ್ಸ್ ಆಸ್ಪತ್ರೆಗೆ ಪ್ರತಿದಿನ ಅಂದಾಜು 6,000 ಹೆಚ್ಚು ಜನ ಭೇಟಿ ನೀಡುತ್ತಾರೆ. ಹೀಗಾಗಿ ಪ್ರತಿದಿನ ಕಿಮ್ಸ್ಗೆ 10,00,000 ಹೆಚ್ಚು ಲೀಟರ್ ನೀರಿನ ಅವಶ್ಯಕತೆ ಇದೆ. ಅಲ್ಲದೆ ಕಿಮ್ಸ್ನ ದಿನನಿತ್ಯದ ಬಳಕೆಗೆ 12 ಬೋರ್ವೆಲ್ಗಳನ್ನು ಕೊರಿಸಲಾಗಿದೆ. ಇವಿಷ್ಟು ಸಾಲದೆಂಬಂತೆ ಪ್ರತಿ ತಿಂಗಳು ಪಾಲಿಕೆ ನೀರಿನ ಬಿಲ್ 5,00,000 ಹೆಚ್ಚು ರೂಪಾಯಿ ಕಿಮ್ಸ್ ಭರಿಸುತ್ತೆ. ಇಷ್ಟಾದರೂ ಕಿಮ್ಸ್ಗೆ ನೀರು ಪೂರೈಕೆ ಆಗದಿರೋದು ನಿಜಕ್ಕೂ ದುರಂತವೇ ಸರಿ. ಚುಂಚೋಳಿಯಲ್ಲಿ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಸ್ಥಾಪನೆ ಉತ್ತಮ ಸ್ಥಳದ ಅವಕಾಶ ಕಲ್ಪಿಸಿದರೆ ಮುಂಬರುವ ಶೈಕ್ಷಣಿಕ ವರ್ಷದಿಂದಲೇ ಪ್ರಾರಂಭಿಸಲಾಗುವುದು ಎಂದು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಉಪಸಮಿತಿ ಅಧ್ಯಕ್ಷ ಲಕ್ಷ್ಮಣ್ ರಾಜನಾಳ್ಕರ್ ಹೇಳಿದರು. ಹಿಂದುಳಿದ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಸ್ಥಳ ಪರಿಶೀಲಿಸಿ ತಿಳಿಸಿದರು. ತಾತ್ಕಾಲಿಕವಾಗಿ ಕಟ್ಟಡ ನೀಡಿದರೆ ಕನ್ನಡ, ವಾಣಿಜ್ಯಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ ವಿಭಾಗಗಳನ್ನು ಪ್ರಾರಂಭಿಸಲಾಗುವುದು ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಶಾಸಕರು ತಹಸೀಲ್ದಾರರು ಗಮನಹರಿಸಿ ಸುಮಾರು 50 ಎಕರೆ ಸರ್ಕಾರಿ ಭೂಮಿ ನೀಡಿದರೆ ಉತ್ತಮವಾಗುತ್ತದೆ ಎಂದು ಶಾಸಕಿಗೆ ತಿಳಿಸಿದರು. ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಸ್ಥಾಪನೆಗೆ ಬೇಕಾಗುವ ಸೌಕರ್ಯಗಳು ಕಲ್ಪಿಸಿಕೊಡುವುದಾಗಿ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಭರವಸೆ ನೀಡಿದರು. ಚಿಂಚೋಳಿಯಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಕೇಂದ್ರ ಪ್ರಾರಂಭಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ವಿಶ್ವವಿದ್ಯಾಲಯದ ಒಂದು ಸಮಿತಿಯ ಚಿಂಚೋಳಿಗೆ ಭೇಟಿಯಾಗಿದೆ. ಈ ಭೇಟಿ ಸಂದರ್ಭದಲ್ಲಿ ಈ ಸ್ನಾತಕೋತ್ತರ ಕೇಂದ್ರ ಪ್ರಾರಂಭಿಸಬೇಕಾದ್ರೆ ಎಂಥ ಫೆಸಿಲಿಟೀಸ್ಗಳು ಬೇಕು ಮತ್ತು ಏನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಮತ್ತು ಯಾವ್ಯಾವ ಕೋರ್ಸ್ಗಳನ್ನು ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥ ವಿಷಯದ ಮೇಲೆ ಇಲ್ಲಿವರೆಗೆ ನಾವು ಭಾಳ ಕೂಲಂಕುಷವಾಗಿ ಮಾತಾಡಿದ್ದೇವೆ ಮತ್ತು ಅದಕ್ಕೆ ಭಾಳ ಒಂದು ಹೃದಯಸ್ಪರ್ಶಿಯಾಗಿ MLA ಸಾಹೇಬರು ಸಹಿತ ಸ್ಪಂದಿಸಿದ್ದಾರೆ ಅದಕ್ಕೆ. ಹಾಗಾಗಿ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರ ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಒಂದು ಓಪನ್ ಮೈಂಡ್ ಇದೆ ಮತ್ತು 2020 ಮತ್ತು 2021 ಸಾಲಿಗಾಗಿ ಅಟ್ಲೀಸ್ಟ್ 5 ಡಿಪಾರ್ಟ್ಮೆಂಟ್ಗಳನ್ನ ಇಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಣಯ ವಿಶ್ವವಿದ್ಯಾಲಯ ತೆಗೆದುಕೊಳ್ಳುತ್ತೆ. ಅದೇ ರೀತಿ ಸಮಾಜ ಸೇವಕ ರಮೇಶ್ ಅಕಪೂರ್, ಅಶೋಕ್ ಪಾಟೀಲ್, ಶ್ರೀಮಂತ್ ಕಟ್ಟಿಮನಿ, ಮಲ್ಲಿಕಾರ್ಜುನ್ ಪಾಲಮೂರ್ ತಮ್ಮ ಸಲಹೆಗಳನ್ನು ನೀಡಿದರು. ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದ ಆರೋಪಿಯನ್ನ ಬಂಧಿಸಿ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿ ಭೂವಿ ಸಮಾಜದ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಸಿಂಧನೂರು ನಗರದ ಪ್ರವಾಸಿ ಮಂದಿರದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಮಿನಿ ವಿಧಾನಸೌಧಕ್ಕೆ ಬಂದು ತಲುಪಿತು. ಅತ್ಯಾಚಾರ ಘಟನೆ ನಡೆದು ಇಂದಿಗೆ 6 ದಿನಗಳಾದರೂ ಸಹ ಆರೋಪಿಯನ್ನ ಪೊಲೀಸರು ಬಂಧಿಸದೆ ನಿರ್ಲಕ್ಷ್ಯ ವಹಿಸಿದ್ದನ್ನ ಖಂಡಿಸಲಾಯಿತು.
ಅತ್ಯಾಚಾರಕ್ಕೆ ಒಳಗಾದ ಬಾಲಕಿ ಒಂದು ಸಮಾಜ, ಧರ್ಮ, ಬಡವ, ಶ್ರೀಮಂತ ರಾಜಕೀಯವಾಗಿ ನೋಡದೆ ಮನುಷ್ಯತ್ವ ಇರುವ ಎಲ್ಲರೂ ಘಟನೆಯನ್ನ ಖಂಡಿಸಬೇಕು. ಘಟನೆ ನಡೆದು ಇಲ್ಲಿಯ ತನಕ ಪೊಲೀಸರು ಆರೋಪಿಯನ್ನ ಬಂಧಿಸಿಲ್ಲ ಯಾಕೆ? ಪೊಲೀಸರು ಸಹ ಅತ್ಯಾಚಾರಕ್ಕೆ ಒಳಗಾದವರನ್ನ ತಮ್ಮ ಮಗಳು, ತಂಗಿ, ತಾಯಿ, ಅಕ್ಕ ಎಂದು ತಿಳಿದು ರಾಜಕೀಯ ಒತ್ತಡಕ್ಕೆ ಮಣಿಯದೆ ಕಾನೂನು ಪ್ರಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಬೇಕು. ಅಂದಾಗ ಮಾತ್ರ ಮುಂದೆ ಇಂತಹ ಏಹ್ಯ ಘಟನೆಗಳು ಜರುಗುವುದಿಲ್ಲ. 4 ದಿನಗಳ ಒಳಗೆ ಆರೋಪಿಯನ್ನ ಬಂಧಿಸಬೇಕು. ಅತ್ಯಾಚಾರಕ್ಕೆ ಒಳಗಾದ ಬಾಲಕಿಗೆ ಸೂಕ್ತ ಚಿಕಿತ್ಸೆಯನ್ನ ನೀಡಿ ಅವರ ಕುಟುಂಬಕ್ಕೆ ಪರಿಹಾರವನ್ನ ನೀಡಬೇಕು. ಇಲ್ಲದಿದ್ರೆ ಮುಂದೆ ಏನಾದರೂ ಅನಾಹುತ ಸಂಭವಿಸಿದ್ರೆ ಇದಕ್ಕೆ ಪೊಲೀಸ್ ಇಲಾಖೆಯೇ ಹೊಣೆಯಾಗಬೇಕಾಗುತ್ತದೆ. ಆದ್ದರಿಂದ ಎಸ್ಪಿ ಅವರು ನಿರ್ಲಕ್ಷ್ಯ ಮಾಡದೆ ಆರೋಪಿಯನ್ನ ಬಂಧಿಸಬೇಕೆಂದು ಪ್ರತಿಭಟನಾಕಾರರು ಎಸ್ಪಿಯನ್ನ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಬೋವಿ ಸಮಾಜದ ಮುಖಂಡರುಗಳಾದ ಅಶೋಕ್ ಒಮಲೂಟಿ, ದುರ್ಗಪ್ಪ ಮಲ್ಲದಗುಡ್ಡ, ಗೋವಿಂದ ರಾಜ್, ಹಂಸರಾಜ್, ಪ್ರಗತಿಪರ ಸಂಘಟನೆಗಳ ಮುಖಂಡರುಗಳಾದ ಡಿಎಚ್ ಕಂಬಳಿ, ಎಚ್ಎನ್ ಬಡಗೇರ್, ಖಾದರ್ ಸುಬಾನಿ, ಕಾಜಿ ಮಲ್ಲಿಕ್, ಅಶೋಕ್ ನಂಜಲ್ದಿನ್ನಿ, ಮುನೀರ್ ಪಾಷಾ, ನಾಗರಾಜ್ ಪೂಜಾರ್, ಬಾಬರ್ ಪಟೇಲ್, ವೆಂಕಟೇಶ್ ಭೋವಿ, ಲಕ್ಷ್ಮಣ್ ಭೋವಿ, ಅತ್ಯಾಚಾರಕ್ಕೆ ಒಳಗಾದ ಮಗುವಿನ ತಾಯಿ ಲಕ್ಷ್ಮಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಹುಬ್ಬಳ್ಳಿ ನಗರದ ರೈಲ್ವೆ ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಯೋಗ ಶಿಬಿರ ಸಮಾರಂಭಕ್ಕೆ ಕೇಂದ್ರ ರೈಲ್ವೆ ಖಾತೆಯ ರಾಜ್ಯ ಸಚಿವ ಸುರೇಶ್ ಅಂಗಡಿಯವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಯೋಗದಿಂದ ರೋಗ ಮುಕ್ತವಾಗಿ ಜೀವನ ನಡೆಸಬಹುದು, ಯೋಗ ಆರೋಗ್ಯಯುತ ಬದುಕಿಗೆ ಸೋಪಾನ ಎಂದು, ಪ್ರಸ್ತುತ ದಿನಮಾನಗಳಲ್ಲಿ ಜನರು ಕೆಲಸದ ಒತ್ತಡದಲ್ಲಿ ಯಾವುದೇ ವ್ಯಾಯಾಮ ಹಾಗೂ ಯೋಗಾಸನಗಳನ್ನು ಮಾಡುವುದಿಲ್ಲ, ಇದರಿಂದ ದಿನವಿಡೀ ಒತ್ತಡ ಹಾಗೂ ದೈಹಿಕವಾಗಿ ಸಮಸ್ಯೆಗಳನ್ನು ಅನುಭವಿಸುತ್ತಾರೆ, ಇದೆಲ್ಲ ಒತ್ತಡಗಳಿಂದ ಮುಕ್ತಿ ಪಡೆಯಲು ಯೋಗ ಸೂಕ್ತ ಮಾರ್ಗವಾಗಿದೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕಳೆದ 2 ತಿಂಗಳ ಅವಧಿಯಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಸುಮಾರು 3 ಶಿಕ್ಷಕ ತರಬೇತಿ ಶಿಬಿರಗಳನ್ನು ನಡೆಸಿ ಸುಮಾರು 250 ಯೋಗ ಶಿಕ್ಷಕರಿಗೆ ತರಬೇತಿಯನ್ನು ನೀಡಲಾಗಿದೆ. ರಾಜ್ಯದ ವಿವಿಧ ಭಾಗಗಳಿಂದ ಜನರು ಬರುತ್ತಿದ್ದಾರೆ. ಇಂತಹ ಕಾರ್ಯವನ್ನ ಮಾಡುತ್ತಿರುವ ಪತಂಜಲಿ ಯೋಗ ಶಿಕ್ಷಣ ಕಾರ್ಯ ಶ್ಲಾಘನೀಯ ಎಂದರು. ವಿಶೇಷವಾಗಿ ಹುಬ್ಬಳ್ಳಿ ಮತ್ತು ಕರ್ನಾಟಕದಲ್ಲಿ ಯೋಗವನ್ನು ಪ್ರಾರಂಭ ಮಾಡಲಿಕ್ಕೆ ನಮ್ಮ ಗಿರಿಧರ್ ರಾವರ್ಲಾಲ್ ಆರ್ಯ ಅವರಿಗೆ ಹೇಳೋದು ನೋಡಿದ್ರೆ ನಾನು ಕೂಡ ಅಲ್ಲಿ ಬಂದು ಯೋಗ ಮಾಡಬೇಕಂತ ಅನಿಸ್ತಾ ಇದೆ. ಅಷ್ಟು ಚೆನ್ನಾಗಿ ರಾಜಸ್ಥಾನದಿಂದ ಬಂದು ಇಲ್ಲಿ ಕನ್ನಡ ಕಲಿತು ನಿಮ್ಮ ಕನ್ನಡದಲ್ಲಿ ಹೇಳುವಂಥ ಭಾವರ್ಲಾಲ್ ಅವರಿಗೆ ನಾನು ಸಾವಿರ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ. ಅದೇ ಪ್ರಕಾರ 12 ವರ್ಷದ ಹಿಂದೆ ಬಾಬಾ ರಾಮದೇವ್ ಅವರು ಇಲ್ಲಿ ಬಂದಿದ್ದರು. ಇಡೀ ಜಗತ್ತು ಭಾರತದ ಕಡೆ ನೋಡ್ತಾ ಇದೆ. ಅನೇಕ ಸಂದರ್ಭದಲ್ಲಿ ಇವತ್ತು ನೀವು ನೋಡಿದ್ದೀವಿ ಅನೇಕ ರಾಷ್ಟ್ರಗಳು ಬಡದಾಡೋದನ್ನು, ಮನೆಯಲ್ಲಿ ಬಡದಾಡೋದನ್ನು ಅಥವಾ ರಾಜ್ಯ ಜಿಲ್ಲೆಗಳಲ್ಲಿ ಇಡೀ ಜಗತ್ತನ್ನು ಇವತ್ತು ಒಂದು ಮಾಡಿದಂಥ 197 ರಾಷ್ಟ್ರಗಳಲ್ಲಿ ಯೋಗವನ್ನು ಮಾಡಿ ಇಡೀ ಜಗತ್ತನ್ನು ಜೋಡಣೆ ಮಾಡಿದವರು ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿ ಅವರು ಅಂತೇಳಿ ಅಭಿಮಾನದಿಂದ ಬಯಸ್ತಾರೆ. ಈ ಸಂದರ್ಭದಲ್ಲಿ ಭವರ್ಲಾಲ್ ಆರ್ಯ, ಸಂಜಯ್ ಕುಸ್ತಿಗಾರ, ಮಹಿಳಾ ಘಟಕದ ಉತ್ತರ ಕರ್ನಾಟಕದ ಪ್ರಭಾರಿ ಆರತಿ ಕಾನೂಗು ಸೇರಿದಂತೆ ಇತರರು ಇದ್ದರು. ವಿವಿಧ ಸಂಘಟನೆಗಳಿಂದ ಪೌರತ್ವ ವಿರೋಧಿಸಿ ಇಂದು ಕರೆ ನೀಡಿದ ರಾಯಭಾಗ ಪಟ್ಟಣ ಸಂಪೂರ್ಣ ಬಂದ್ ಯಶಸ್ವಿಯಾಗಿತ್ತು. ಬಂದ್ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಎಲ್ಲ ಅಂಗಡಿ ಮುಗ್ಗಟ್ಟುಗಳು, ವ್ಯಾಪಾರ ವಹಿವಾಟು, ಬಸ್ ಸಂಚಾರ ಸಂಪೂರ್ಣ ಬಂದ್ ಆಗಿದ್ವು. ಇದರಿಂದ ವಾಹನ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಯಿತು. ಅಲ್ಲದೆ ಪೌರತ್ವ ವಿರೋಧಿಸಿ ಪ್ರತಿಭಟನೆಗೆ ಪೊಲೀಸ್ ಇಲಾಖೆಯಿಂದ ಭಾರಿ ಬಂದೋಬಸ್ತ್ ಏರ್ಪಾಡು ಮಾಡಲಾಯಿತು. ಇನ್ನು ಬಂದ್ ಹಿನ್ನೆಲೆ 100 ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ರು. ಪ್ರತಿಭಟನೆ ಉದ್ದಕ್ಕೂ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ರಾಯಭಾಗ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ನಡೆಸಿದ್ರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಹಾವೀರ ಮೋಹಿತೆ, 60 ವರ್ಷಗಳ ಹಿಂದಿನ ದಾಖಲಾತಿ ನಾವು ಎಲ್ಲಿಂದ ತರುವುದು? ಹಾಗಾಗಿ ಇಡೀ ದೇಶದ ಜನರು ಈ ಪೌರತ್ವದ ವಿರುದ್ಧ ಇದ್ದಾರೆ ಎಂದರು. ನಾವು ರಾಯಭಾಗ ತಾಲೂಕು NRC ಮತ್ತು CA ವಿರುದ್ಧ ಒಂದು ಏನು ನಾವು ಪ್ರತಿಭಟನೆ ಹಾಕೊಂಡಿವಿ. ನಾವಿವತ್ತು ಭಾರತ್ ಬಂದ್ ಮಾಡೋದ್ರಿಂದ ನಾವು ಕೂಡ ಇಲ್ಲಿ ಪ್ರತಿಭಟನೆ ಹಾಕೊಂಡಿವಿ. ನಾವು NRC ಮತ್ತು CRC ಅಂತಕ್ಕಂಥ ಏನು ಒಂದು ಕಾಯ್ದೆ ಸರ್ಕಾರದವರು ಏನು ಜಾರಿ ಮಾಡಿದರು, ಈ ಜಾರಿ ವಿರೋಧವಾಗಿ ನಾವು ಇದ ಮಾಡ್ತಾ ಇದ್ದೀವಿ. ಏನು ಕಾರ್ಯಕ್ರಮ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಏನತ್ತಂದ್ರೆ ಈ NRC ಮತ್ತು CRC ಅಂತಕ್ಕಂಥ ಏನು ವಿಷಯ ಮಾಡಿದಾರೆ ಇವ್ರ, ಈಗಾಗಲೇ ಭಾರತ ದೇಶನಾಗ ಅನೇಕ ಸಮಸ್ಯೆಗಳಿದಾವೆ. ಆ ಎಲ್ಲ ಸಮಸ್ಯೆಗಳನ್ನು ಬಿಟ್ಟುಕೊಂಡು ಈಗಾಗಲೇ ಇದನ್ನು ಒಂದು ಕಾಯ್ದೆ ಜಾರಿ ಮಾಡಿ ಆಮೇಲೆ ಭಾರತ ದೇಶದ ಜನರನ್ನೆಲ್ಲ ಒಂದು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಸುಲ್ಕೂರ್ ಬಂದವರು, ಪಾಕಿಸ್ತಾನ ಬಂದವರು, ಅಫ್ಘಾನಿಸ್ತಾನದ ಬಂದವರು, ಅದೇ ಮರೆ ನೀವು ಬಾಂಗ್ಲಾದೇಶ ಬಂದವರ ಮತ್ತು ಪಾಕಿಸ್ತಾನ ಬಂದವರ ಮತ್ತು ಅಫ್ಘಾನಿಸ್ತಾನ ಬಂದವರು, ಈಗ ನಾವೆಲ್ಲಿ ಇದು ಮಾಡಾಕ್ತೀವಿ ಅವ್ರನ್ನ ಗುರ್ತಾ ಇಡ್ರಿ. 2014 ನುಸುಳುಕೂರ್ ಬಂದ್ರ ಹೇಳ್ತೀನಿ, ನೀವು 2014 ಸರ್ಟಿಫಿಕೇಟ್ ಕೇಳಿ ಅವರ 2014 ಅಂತ ನೀವು
71 ಇಸ್ವಿದ 1971 ಇಸ್ವಿದಾಗಿಂದ ನೀವು ಇವತ್ತು ಸರ್ಟಿಫಿಕೇಟ್ ಕೇಳ್ತಿರ್ತಂದ್ರೆ ಹೆಂಗೆ ಸಾಧ್ಯ ಐತಿ? ಯಾರು ಕಲ್ತಿದ್ದಾರೆ? ನಾನೇ ಇವತ್ತು ರಾಜಕಾರಣಾಗ ಈ ದೇಶನಾಗ್ರಾಗಲು ನಾವು ಹೋರಾಟ ಮಾಡಿದೆವು, ಚಳವಳಿ ಮಾಡಿದೆವು. ನಾನು ರಾಜಕಾರಣದಾಗ ನಾನು ಒಬ್ಬ ಲೀಡ್ರದೇನು? ನಮ್ಮ ಅಪ್ಪನ ಶಾಲಿ ಕಲ್ತಿಲ್ಲ, ನಾ 66 ಹುಟ್ಟು, ನಾ ಸರ್ಟಿಫಿಕೇಟ್ ಇಲ್ಲದ ಕೊಡಬೇಕು. ಈ ಸಂದರ್ಭದಲ್ಲಿ ರಾಜು ಶಿರಗಾಂವಿ, ಮಹೇಂದ್ರ ತಮ್ಮನ್ನವರ್, ರಾಜು ತಳವಾರ್, ದಳಗೌಡ ಪಾಟೀಲ್, ದುಳಗೌಡ ಪಾಟೀಲ್, ಗಣೇಶ್ ಕಾಂಬ್ಳೆ ಹಾಗೂ ಮುಖಂಡರು, ಸಾವಿರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಬೈಕ್ ಸವಾರನೋರ್ವ ಪೆಟ್ರೋಲ್ ಟ್ಯಾಂಕರ್ ಲಾರಿಯ ಹಿಂಬದಿ ಚಕ್ರಕ್ಕೆ ಸಿಲುಕಿ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ಹೊಸೂರಿನ ಕೇಂದ್ರ ಹೋಟೆಲ್ ಬಳಿ ನಡೆದಿದೆ. ಸ್ಥಳಕ್ಕೆ ಕಾಟನ್ ಮಾರ್ಕೆಟ್ ಸಂಚಾರಿ ಪೊಲೀಸರು ಭೇಟಿ ನೀಡಿದ್ದು ಮೃತನ ಶರೀರವನ್ನು ಕಿಮ್ಸ್ಗೆ ರವಾನಿಸಲಾಗಿದೆ. ಮೃತನ ಕುರಿತು ಯಾವುದೇ ಮಾಹಿತಿ ಲಭ್ಯವಾಗಿಲ್ಲ. ಈ ಕುರಿತು ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿಂಚೋಳಿ ತಾಲೂಕಿನ ಸುಲೆಪೇಟ್ ಗ್ರಾಮದಲ್ಲಿ ವಿಶ್ವಕರ್ಮ ಜಗದ್ಗುರು ಶ್ರೀ ಕಾಳಿಕಾ ಹಸ್ತಾಚಾರ ನಾಮಾಂಕಿತ ಮಾದೇನಗುಂದಿ ಸಂಸ್ಥಾನ ಸರಸ್ವತಿ ಪೀಠ ವಿಶ್ವಕರ್ಮ ಏಕದಂಡಗಿ ಮಠದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ಫೆಬ್ರವರಿ 2 ನಡೆಯಲಿದೆ ಎಂದು ವಿಶ್ವಕರ್ಮ ಏಕದಂಡಗಿ ಮಠದ ಸುಲೆಪೇಟದ ಶ್ರೀ ದೊಡ್ಡೇಂದ್ರ ಸ್ವಾಮಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಆಯೋಜನೆ ಮಾಡಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 2 ಬೆಳಗ್ಗೆ 5 ವಿಶ್ವಕರ್ಮ ಸುಪ್ರಭಾತ, ಋತ ವಿಜಯರಿಂದ ಗಣಪತಿ ಪೂಜೆ, ವಿಶ್ವಕರ್ಮ ಓಮ ಹವನ ಮತ್ತು ವಿಶ್ವಕರ್ಮ ಧ್ವಜಾರೋಹಣ ಹಾಗೂ ಧರ್ಮ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಕಲಬುರಗಿಯ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಉಮೇಶ್ ಜಾಧವ್, ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲಕೂರು ಸೇರಿದಂತೆ ಅನೇಕ ರಾಜಕೀಯ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ಏಕದಂಡಗಿ ಮಠ ಸುಲೇಪೇಟದ ಶ್ರೀ ದೊಡ್ಡೇಂದ್ರ ಸ್ವಾಮಿಗಳು ತಿಳಿಸಿದ್ದಾರೆ. ನಾಳೆ ಫೆಬ್ರವರಿ 2 ಭಾನುವಾರದಂದು ಸುಲೇಪೇಟ್ ಶ್ರೀ ಮಠದಲ್ಲಿ, ಸುಲೇಪೇಟ್ನ ವಿಶ್ವಕರ್ಮ ಏಕದಂಡಿಗೆ ಮಠದಲ್ಲಿ ಶ್ರೀಮಠದ ಮುಖ್ಯದ್ವಾರದ ಅಡಿಗಲ್ಲು ಸಮಾರಂಭ ಮತ್ತು ಸಮುದಾಯ ಭವನದ ಅಡಿಗಲ್ಲು ಶಿಲಾನ್ಯಾಸವನ್ನು ಮಾಡ್ತಾ ಇದ್ದೀವಿ. ಉತ್ತರ ಕರ್ನಾಟಕ ಭಾಗದ ಎಲ್ಲ ವಿಶ್ವಕರ್ಮ ಸಮಾಜದ ಮಠಾಧಿಪತಿಗಳನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ಜೊತೆಗೆ ಕಲಬುರಗಿ ಜಿಲ್ಲೆಯ ಸಂಸದರು, ಸೇಡಂ ತಾಲೂಕಿನ MLA ರಾಜ್ಕುಮಾರ್ ಪಾಟೀಲ್ ಅವರನ್ನು, ವಿಶ್ವಕರ್ಮ ಸಮಾಜದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ KP ನಂಜುಂಡಿ ಅವರನ್ನು, ಮೊದಲು ಮಾಡಿ ಶರಣಪ್ರಕಾಶ್ ಪಾಟೀಲ್ ಮತ್ತು ನಮ್ಮ ಆ ಭಾಗದ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶರಣಪತ್ರ ಅವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ಆಗಮಿಸಿರ್ತಕ್ಕಂಥ ಎಲ್ಲ ಪೂಜ್ಯರನ್ನು ಸುಲೇಪೇಟಿನ ಬಸವೇಶ್ವರ ವೃತ್ತದಿಂದ ಮತ್ತು ವಿಶ್ವಕರ್ಮನ ಪಂಚಲೋಹದ ವಿಗ್ರಹವನ್ನು ಮೆರವಣಿಗೆ ಮುಖಾಂತರ ತೆಗೆದುಕೊಂಡು ಹೋಗೋದ್ರ ಜೊತೆಗೆ ಆ ಮೆರವಣಿಗೆಯಲ್ಲಿ 108 ಮಹಿಳೆಯರು ಪೂರ್ಣಕುಂಭ ಕಲಶದೊಂದಿಗೆ ಪೂರ್ವಂತರ ಸೇವೆಯೊಂದಿಗೆ ಊರಿನ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಮುಖಾಂತರ ಕರ್ಕೊಂಡು ಹೋಗಿ ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡುವ ಮುಖಾಂತರ ಧರ್ಮಸಭೆಯನ್ನು ಇಟ್ಟುಕೊಂಡಿದ್ದೀವಿ. ಯಜುರ್ವೇದದ 34 ಶ್ಲೋಕದಲ್ಲಿ ಹೇಳಿರುವಂತೆ ವಿಶ್ವ ನಿಯಮದ ನಿಯಂತ್ರಣ ನಡೆಯುತ್ತಿರುವುದನ್ನೇ ಋತುವೆಂದು ಕರೆಯುತ್ತಾರೆ. ವಿಶ್ವದ ಐಕ್ಯತೆಗೆ ಋತುವೇ ಆಧಾರ. ಪೃಥ್ವಿ ಸ್ವರ್ಗಗಳ ಇರುವುದು ಋತುಗಳ ಮೇಲೆ. ಈ ಜಗತ್ತನ್ನು ಬೆಳಗುವುದಕ್ಕೆ ಕಾರಣ ಋತು, ಅಂದರೆ ಉಚಿತ ಕರ್ಮ. ಈ ಕರ್ಮ ಪಾಲಕರೇ ದೇವತೆಗಳು. ದೇವತೆಗಳ ದೇವನೇ ವಿಶ್ವಕರ್ಮ. ವಿಶ್ವಕರ್ಮನ ಸಂಕಲ್ಪವೇ ಜಗತ್ತು. ಆದರೆ ಹಿಂದುಳಿದ ವರ್ಗದಲ್ಲಿ 103 ಜಾತಿಗಳು ಬರುತ್ತಿದ್ದು ಅದರಲ್ಲಿ 3-4 ಜಾತಿಗಳು ಮಾತ್ರ ರಾಜಕೀಯ ಪ್ರಾಬಲ್ಯ ಪಡೆಯುತ್ತಿದ್ದಾರೆ, ನಮ್ಮನ್ನು ಕಡೆಗಣಿಸುತ್ತಿದ್ದಾರೆ ಎಂದು ಮೋನಪ್ಪ ಪೊದ್ದಾರ್ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದ್ದಾರೆ. ಈ ಸಮುದಾಯ ಹೊರತುಪಡಿಸಿ 2 ಸ್ಥಾನದಲ್ಲಿ ಇರತಕ್ಕಂಥ ಮಠಾಧಿಪತಿಗಳು ನಮ್ಮವರು. ಆದರೆ ಈ ಸರ್ಕಾರಗಳು ಪ್ರತಿ ವರ್ಷ ತಮ್ಮ ಒಂದು ಹಿಂದುಳಿದ ವರ್ಗದ ಸಲುವಾಗಿ ಅನುದಾನ ಮೀಸಲಿಡ್ತಾ ಇದ್ದಾರೆ. ಆದರೆ ವಿಶ್ವಕರ್ಮ ಸಮಾಜ ಹಿಂದುಳಿದ ವರ್ಗದಲ್ಲಿ ಗುರುತಿಸಿಕೊಂಡು 40 ಕಳೆದರೂ ಕೂಡ ಯಾವುದೇ ನಮ್ಮ ಕರ್ನಾಟಕ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶ್ವಕರ್ಮ ಸಮುದಾಯಗಳಾಗಲಿ ಮಠಮಾನ್ಯಗಳಲ್ಲಿ ನಮ್ಮ ಮಠಮಾನ್ಯ ಶಿಕ್ಷಣ ಸಂಸ್ಥೆಗಳಲ್ಲಿ ಏನು ಒಂದೂ ಇಲ್ಲ. ಈ ಸುದ್ದಿಗೋಷ್ಠಿಯಲ್ಲಿ ಕುಪ್ಪಣ್ಣ ಕೇಳಗಿ, ಬಸವರಾಜ್ ಪಂಚಾಳ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಇಷ್ಟೊತ್ತು ನೀವು ನೋಡಿರೋದು ಟೈಮ್ಸ್ ಆಫ್ ಉತ್ತರ ಕರ್ನಾಟಕ. ಹೀಗೆ ನೋಡ್ತಾ ಇರಿ. ಧನ್ಯವಾದಗಳು.